Hello, welcome to session 4, Irrigation and Bridge Drawing course. In this session, we will discuss about the different types of canals and how to draw the cross section of canals. There are the three different types of canals: canal in fully embankment, canal in partially cutting and partially embankment, canal in fully cutting. These are the three types of canals are there. We will come across when we are digging the canals. The canals are used to transfer the water from the dam or earthen bund to the irrigation land. Okay. Depending upon the ground conditions, we will classify these three types of canals. Let us take one example, which is a very common example asked in the regular examinations. In this particular problem, we can see all the three types of canals. Even in exams, they may ask only one type of canal. But this is the problem in which they asked all three types of canals. This carries the 30 marks. Sometimes only one type of canal may be asked, then it may carry 15 to 20 marks. And another important point is, in this problem I have taken depth, width, depth, depth as in 1.5 meter, like that. Even in the exam they may give the RLs, full supply depth 1.5 meter is given. Instead of that one, in exam they may ask bed level, show the bed level some 100 meter and full supply depth 101.5 meter, RL of full supply depth 101.5 meter, and then top of the left bund height is given. In this problem, height of the bund is given. That instead of height, they may give the RLs. Okay. Draw the typical cross section of a canal with the following details to a scale of 1:50. Canal in fully embankment, fully banking or fully embankment, canal in fully cutting, canal in partially embankment and partially cutting. Let us see what is the meaning of canal in fully embankment, canal in fully cutting and canal in partially embankment and partially cutting when drawing the sketches. Bed width of the canal 4 meter, it is given. Side slopes in cutting, when we are using the cutting, canal cutting, we have to use the bed width of slopes, side slopes of canal as a 1:1. And then side slopes in banking, in case of a embankment, we have to use the 1.5:1. In case of a partially embankment, partially cutting, partially embankment portion, we have to take this side slopes 1.5:1. In case of a cutting portion, we have to take the side slopes as a 1:1. Full supply depth, here depth is given, or sometimes they may ask the give the RLs. Free board above the full supply depth, there we require the free board so that water should not overtop the side banks. That is 0.6 meter given. Depth of the canal in case of a partial cutting below the ground level, whatever the, in case of in partially cutting, some portion of the canal should go below the ground. Below ground level, we have to take 0.8. Balance 0.8 minus 1.5, that is 0.7 meter above the ground level. Canal runs above the ground level 0.7 meter, below ground level 0.8 meter. And then here berm has been mentioned. Berm is D/2, where D is full supply depth. We have to calculate the value D/2, 1.5 divided by 2.75. One side berm is given, another side berm is given as a 1.2 plus D/2, that is 1.5 divided by 2 plus 1.2. That is the value for the berm.
And also I explained previous sessions also, whenever we are starting new drawing, before that you should understand the various terms used in the drawing. That means these are all the berm, bank, left bank, right bank, bed width, side slopes, everything is related to the details of a terms used in the cross section of canal. That is why it is better to study the irrigation theory before entering into the drawing the sketches, so that you will well aware what are the different parts of the canal. And then service road to be left bank. Left bank top width is given 0.6, right bank top width is given 1.8. Service road, we need service road for maintenance of a canal, that should be provided for a width of 3.0 meter. Let us start canal in fully embankment. First, neven martira ground level ge ondu line na draw madkoli. Enaru RL kottidre RL na mention madbeku. Illi RL kottilidirodrinda ground level ge ondu line na draw madkottide. Amele bed width of canal kottide problem alli. Bed width of canal 4.00 ge mark madkoli center alli. Bed width draw madadmele next to side slopes of banking na draw maadi 1.5:1 kottide problem alli 1.5 horizontal ge 1 vertical thagobittu point na mark maadi inclined line na draw maadi adhe tara ee side ve 1.5 horizontal thagondu 1 id maadi draw maadi inclined line. Next to depth, full supply depth na kottide FSL lo. FSL depth na mark maadi ondu horizontal line na draw maadi. FSL na mark maadi. Enaru RL kottidre illi RL na baribekagutte neevu. Illuve ground level RL nuve baribeku. FSL RL nuve baribekagutte. ಇದು ಸಿಂಬಲ್ ವಾಟರ್ ಲೆವೆಲ್ ಗೆ ಇಂಡಿಕೇಟ್ ಮಾಡೋದಕ್ಕೆ ಇದು ಸಿಂಬಲ್ ಯೂಸ್ ಮಾಡ್ತೀವಿ. ಇಲ್ಲ ಅಂದ್ರೆ ನೀವು ಈ ತರ ಟ್ರಯಾಂಗಲ್ ಆಗಿ ಹಾಕ್ಬಿಟ್ಟು ಹೀಗೆ ತೋರಿಸ್ಬೋದು ವಾಟರ್ ಲೆವೆಲ್ ಗೆ. ನೆಕ್ಸ್ಟ್ ಫ್ರೀ ಬೋರ್ಡ್ ನ ಮಾರ್ಕ್ ಮಾಡಬೇಕು. ಫ್ರೀ ಬೋರ್ಡ್ ಹೈಟ್ 0.6 meter ಕೊಟ್ಟಿದೆ, ಅದಕ್ಕೆ 0.6 meter ಅಬೋವ್ ಎಫ್ ಎಸ್ ಎಲ್ ಮಾರ್ಕ್ ಮಾಡಿ. ಮಾರ್ಕ್ ಮಾಡಿಬಿಟ್ಟು ಈ ಫ್ರೀ ಬೋರ್ಡ್ ಇಂದ ಮೇಲ್ಗಡೆ ನಮ್ಮ ರೈಟ್ ಸೈಡ್ ಬ್ಯಾಂಕ್ ಲೆವೆಲ್ ಬರುತ್ತೆ. ಅದರಿಂದ ಬ್ಯಾಂಕ್ ಲೆವೆಲ್ ಫ್ರೀ ಬೋರ್ಡ್ ಮೇಲ್ಗಡೆ ಫ್ರೀ ಬೋರ್ಡ್ ಲೆವೆಲ್ ಅಲ್ಲಿ ಡ್ರಾ ಮಾಡಬೇಕು. ಇಲ್ಲಿ ಡ್ರಾ ಮಾಡಬೇಕು. ನೋಡಿ ಇದು ರೈಟ್ ಬ್ಯಾಂಕ್ ವಿಡ್ತ್. ರೈಟ್ ಬ್ಯಾಂಕ್ ವಿಡ್ತ್ 1.8 ಕೊಟ್ಟಿದ್ದಾರೆ. 1.8 meter ಹಾರಿಜೆಂಟಲ್ ಲೈನ್ ನ ಡ್ರಾ ಮಾಡಿದ್ದೀವಿ. ಇಲ್ಲಿ ಏನಾರುವೆ ಎಕ್ಸಸ್ ವಾಟರ್ ಅಕಸ್ಮಾತ್ ಎಫ್ ಎಸ್ ಎಲ್ ಮೇಲ್ಗಡೆ ವಾಟರ್ ಏನಾದ್ರು ಎಕ್ಸಸ್ ಆದರೆ ಅದು ಸ್ಪಿಲ್ ಆಗಬಾರ್ದು ಅಂದ್ಬಿಟ್ಟು ಈ ಫ್ರೀ ಬೋರ್ಡ್ನ ಪ್ರೊವೈಡ್ ಮಾಡೋದು. ಎಫ್ ಎಸ್ ಎಲ್ ಮೇಲ್ಗಡೆ ಏನಾದ್ರು ವೇವ್ ಆ್ಯಕ್ಷನಲ್ಲಿ ವಾಟರ್ ಸ್ಪಿಲ್ ಆಗ್ಬೋದು. ಸೇಫ್ಟಿ ಪರ್ಪಸ್ಗೆ ಈ ಫ್ರೀ ಬೋರ್ಡ್ನ ಪ್ರೊವೈಡ್ ಮಾಡಿರುತ್ತೆ. ಆದ್ದರಿಂದ ಈ ಫ್ರೀ ಬೋರ್ಡ್ ಪ್ರೊವೈಡ್ ಮಾಡೋದ್ರಿಂದ ಈ ಬ್ಯಾಂಕ್ ಸೇಫ್ ಆಗಿರುತ್ತೆ. ನೆಕ್ಸ್ಟು ಸೈಡ್ ಸ್ಲೋಪ್ಸ್ 1.5:1. ಇದು ಫುಲ್ಲಿ ಎಂಬ್ಯಾಂಕ್ಮೆಂಟ್ ಆದ್ರಿಂದ ಸೈಡ್ ಸ್ಲೋಪು 1.5:1 ತೊಗೊಂಡು ಇದನ್ನು ಕಂಪ್ಲೀಟ್ ಮಾಡಿ. ರೈಟ್ ಸೈಡ್ ಬ್ಯಾಂಕ್ನ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಲೆಫ್ಟ್ ಸೈಡ್ ಬ್ಯಾಂಕ್ ವಿಡ್ತು 0.6 ಕೊಟ್ಟಿದೆ. 0.6 meter ಡ್ರಾ ಮಾಡಿ. ಇದು ಲೆವೆಲ್ಲು ಸೇಮ್ ಈ ಫ್ರೀ ಬೋರ್ಡ್ ಲೆವೆಲ್ಲೇ ಇರಬೇಕು. ಆಮೇಲೆ ಅಲ್ಲಿಂದ ಮುಂದೆ 3 meter ಸರ್ವಿಸ್ ರೋಡ್ನ ಡ್ರಾ ಮಾಡಬೇಕು. ಇಲ್ಲಿ ಈ ಡೆಪ್ತ್ ತೊಗೊಂಡಿರೋದು ಇದು ಡೌಲಾ ಅಂತ ಕರೀತಾರೆ. ಡೌಲಾ ಅಂತ ಕರೀತಾರೆ. ಈಗ ವೆಹಿಕಲ್ ಏನಾದ್ರು ಇಲ್ಲಿ ಮೂವ್ ಆಗ್ತಾ ಇದ್ರೆ ಓವರ್ ಟರ್ನ್ ಆಗಬಾರ್ದು ಈ ಕಡೆಗೆ ಅಂದ್ಬಿಟ್ಟು ಡೌಲಾನ್ ಪ್ರೊವೈಡ್ ಮಾಡುತ್ತೆ. ಈ ಡೌಲಾ ಹೈಟು ಇಲ್ಲಿಂದ ಇಲ್ಲಿಗೆ ಹೈಟು 0.2
3 to 0.6 ನೀವು ಮೇಂಟೈನ್ ಮಾಡ್ಬೋದು. ಓಕೆ, ಅಂದರೆ 0.3 to 0.6 ಡೌನ್ ಮಾಡಿಬಿಟ್ಟು 1.5:1 ಸ್ಲೋಪಲ್ಲಿ ಅಗೇನ್ ಹಾರಿಜಂಟಲ್ 3 ಮೀಟರ್ ಸರ್ವಿಸ್ ರೋಡ್ ಪ್ರೊವೈಡ್ ಮಾಡಿ ತಿರ್ಗಾ 1.5:1 ಸ್ಲೋಪ್ನ ತೋರಿಸ್ಬೇಕು. ಆದರೆ ಫಸ್ಟ್ ಹೀಗೆ ಡ್ರಾ ಮಾಡಿ ಹಾರಿಜಂಟಲ್ ಲೈನ್ ಡ್ರಾ ಮಾಡಿ ತಿರ್ಗಾ ಇನ್ಕ್ಲೈನ್ ಲೈನ್ನ ಡ್ರಾ ಮಾಡಬೇಕು. ಇದು ಸರ್ವಿಸ್ ರೋಡು, ಇದು ನಾನು ಡೆಪ್ತ್ ಹೇಳಿದ್ನಲ್ಲ, ಇದು ಸರ್ವಿಸ್ ರೋಡು. ಆಮೇಲೆ ಡೆಪ್ತ್ ಯು ಕ್ಯಾನ್ ಅಸ್ಯೂಮ್ ದಿಸ್ ಪ್ರಾಬ್ಲಮಲ್ಲಿ ಕೊಟ್ಟಿಲ್ಲದೆ ಹೋದರೆ. ಇದು ಕಂಪ್ಲೀಟ್ ಸ್ಕೆಚ್ಚು, ಕೆನಾಲ್ ಇನ್ ಫುಲ್ಲಿ ಎಂಬ್ಯಾಂಕ್ಮೆಂಟ್. ನೀವು ಇದಕ್ಕೆ ಮೆನ್ಷನ್ ಮಾಡಿ ಇದು ರೈಟ್, ಈ ಸೈಡು ರೈಟ್ ಬ್ಯಾಂಕು, ಇದು ರೈಟ್ ಬ್ಯಾಂಕು, ಇದು ಲೆಫ್ಟ್ ಬ್ಯಾಂಕು, ಇಲ್ಲ ಇದು ಸ್ಮಾಲರ್ ಬ್ಯಾಂಕು, ಇದು ಲಾರ್ಜರ್ ಬ್ಯಾಂಕು, ಇದು ಸ್ಮಾಲರ್ ಬ್ಯಾಂಕು ಮೆನ್ಷನ್ ಮಾಡಿದ್ರೆ ಈ ಸ್ಕೆಚ್ಚು ಕಂಪ್ಲೀಟ್ ಆದಂಗೆ. ಆಮೇಲೆ ಎಲ್ಲ ಡೈಮೆನ್ಷನ್ಸು ಆಲ್ ಡೈಮೆನ್ಷನ್ಸ್ ಇನ್ ಮೀಟರ್ ಅಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಡ್ರಾಯಿಂಗು, ಕೆನಾಲ್ ಇನ್ ಫುಲ್ಲಿ ಕಟ್ಟಿಂಗ್. ಫುಲ್ಲಿ ಕಟ್ಟಿಂಗ್ ಅಂದ್ರೆ ಏನು, ಗ್ರೌಂಡಿಂದ ಕೆಳಗಡೆ ಇರುತ್ತೆ ಕೆನಾಲು, ಕೆನಾಲ್ ಫುಲ್ಲು ಗ್ರೌಂಡಿಂದ ಕೆಳಗಡೆ ರನ್ ಆಗುತ್ತೆ. ಪ್ರೀವಿಯಸ್ ಸ್ಲೈಡ್ಸಲ್ಲಿ ನಾವೇನು ಅಬ್ಸರ್ವ್ ಮಾಡಿದ್ವಿ, ಕೆನಾಲು ಗ್ರೌಂಡ್ ಲೆವೆಲಿಂದ ಮೇಲೆ ಫ್ಲೋ ಆಗ್ತಾ ಇತ್ತು, ಇಲ್ಲಿ ಕೆನಾಲು ಗ್ರೌಂಡ್ ಲೆವೆಲಿಂದ ಕೆಳಗಡೆ ಫ್ಲೋ ಆಗ್ತಾ ಇದೆ. ಕೆನಾಲ್ ಇನ್ ಫುಲ್ಲಿ ಕಟ್ಟಿಂಗ್, ಫಸ್ಟು ಬೆಡ್ ವಿಡ್ತ್ನ ಡ್ರಾ ಮಾಡಿ, ಬೆಡ್ ವಿಡ್ತ್ 4 ಮೀಟರ್ಗೆ ಡ್ರಾ ಮಾಡಿ. ನೆಕ್ಸ್ಟು ಸ್ಲೈಡ್ ಸ್ಲೋಪ್ಸ್ ಹಾಕಿ 1:1 ಯಾಕೆ ಅಂದರೆ ಇದು ಕಟ್ಟಿಂಗ್ ಆದ್ದರಿಂದ ಗ್ರೌಂಡ್ ಲೆವೆಲಿಂದ ಕೆಳಗೆ ಬರೋದ್ರಿಂದ 1:1 ಸ್ಲೋಪ್ ಪ್ರಾಬ್ಲಮಲ್ಲಿ ಕೊಟ್ಟಿದೆ. ಈಗ ಹಾರಿಜಂಟಲ್ ಒನ್ನು ವರ್ಟಿಕಲ್ ಒನ್ ತೊಗೊಂಡು 1:1ಗೆ ಮಾರ್ಕ್ ಮಾಡಿಬಿಟ್ಟು ಎರಡು ಸೈಡ್ಗೆ ಡ್ರಾ ಮಾಡಿ. ಒನ್ ಪಾಯಿಂಟ್ ಫೈವ್ ಫುಲ್ ಸಪ್ಲೈ ಡೆಪ್ತು, ಪ್ರೀವಿಯಸ್ ಸೆಕ್ಷನ್ ಡ್ರಾ ಮಾಡುವಾಗ ಯಾವ ಥರ ಮಾಡಿದ್ವಿ ಅದೇ ಥರ 1.5ಗೆ ಫುಲ್ ಸಪ್ಲೈ ಡೆಪ್ನ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಬಿಟ್ಟು ಎಫ್ ಎಸ್ ಎಲ್ನ ತೋರಿಸಿ, ಎಫ್ ಎಸ್ ಎಲ್ಗೆ ವಾಟರ್ ಸಿಂಬಲ್ ತೋರಿಸಿ, ವಾಟರ್ ಲೆವೆಲ್ ಸಿಂಬಲ್ನ. ನೆಕ್ಸ್ಟ್ ಫ್ರೀ ಬೋರ್ಡ್ನ ಮಾರ್ಕ್ ಮಾಡಿ, ಫ್ರೀ ಬೋರ್ಡ್ 0.6 ಮೀಟರ್ ಹೈಟಲ್ಲಿ ಪ್ರೊವೈಡ್ ಮಾಡಿ. ಫ್ರೀ ಬೋರ್ಡ್ ಬಂದಮೇಲೆ ಫ್ರೀ ಬೋರ್ಡ್ ಎಬೋ ಹಾರಿಜಂಟಲ್ ಲೈನ್ನ ಡ್ರಾ ಮಾಡಿ. ಈ ಹಾರಿಜಂಟಲ್ ಲೈನು ನಮಗೆ ಗ್ರೌಂಡ್ ಲೆವೆಲು, ಇದು ಗ್ರೌಂಡ್ ಲೆವೆಲ್ ಆಗುತ್ತೆ. ಓಕೆ, ಗ್ರೌಂಡ್ ಲೆವೆಲ್ನ ತೋರಿಸ್ಬೇಕು. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಅಲ್ಲಿ ಆರ್ ಎಲ್ ಕೊಟ್ಟಿದ್ರೆ ಆರ್ ಎಲ್ನ ಮಾರ್ಕ್ ಮಾಡಿ. ಇದಾದಮೇಲೆ ಇಫ್ ಇಟ್ ಇಸ್ ರಿಕ್ವೈರ್ಡ್ ಇಲ್ಲಿ ನಾವು ಬ್ಯಾಂಕ್ನ ಡ್ರಾ ಮಾಡ್ಬೋದು. ಈ ಥರ ಪ್ರೀವಿಯಸ್ ಸೆಕ್ಷನಲ್ಲಿ ಯಾವ ಥರ ಡ್ರಾ ಮಾಡಿದ್ವಿ ಆ ಥರ ಡ್ರಾ ಮಾಡ್ಬೋದು. ಇದು ಸರ್ವಿಸ್ ರೋಡ್ ತೋರಿಸ್ಬೋದು, ಇದು ಡೌಲ ಮತ್ತು ಇದು ರೈಸ್ ಮಾಡೋದು. ಸಮ್ ಹೈಟ್ ಎಷ್ಟು ಸಮ ಹೈಟ್ನ ನೀವೇ ಅಸ್ಯೂಮ್ ಮಾಡಿಕೊಂಡು ಡ್ರಾ ಮಾಡಬೇಕಾಗತ್ತೆ ಇದನ್ನ. ಓಕೆ, ಈ ಹೈಟ್ನ ಅಸ್ಯೂಮ್ ಮಾಡ್ಕೊಳ್ಳಿ, ಅಸ್ಯೂಮ್ ಮಾಡ್ಕೊಂಡು ಡ್ರಾ ಮಾಡಬೇಕು. ಇಲ್ಲ ಅದರ್ ಆಪ್ಷನ್, ಈ ಬ್ಯಾಂಕ್ ನೆಸೆಸಿಟಿ ಇಲ್ಲ ನಮಗೆ, ಯಾಕೆಂದರೆ ಕೆನಾಲ್ ಫುಲ್ಲು ಗ್ರೌಂಡಿಂದ ಕೆಳಗಡೆನೇ ಹರಿತಾ ಇರೋದ್ರಿಂದ ಆ್ಯಂಡ್ ಫ್ರೀ ಬೋರ್ಡು ಪ್ರೊವೈಡ್ ಮಾಡಿರೋದ್ರಿಂದ ಬ್ಯಾಂಕ್ ನೆಸೆಸಿಟಿ ಬರಲ್ಲ. ಓನ್ಲಿ ಸರ್ವಿಸ್ ರೋಡ್ ಮಾತ್ರ ಪ್ರೊವೈಡ್ ಮಾಡ್ಬೋದು. D/2 ಬರ್ಮ್ ಅಂತ ಕರೆದ್ವಲ್ಲ, ಬರ್ಮ್ ಅಂದರೆ ಅಡಿಷನಲ್ ಸ್ಪೇಸ್ ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಯಾಕೆಂದರೆ ಈ ಬರ್ಮ್ ಇರೋದ್ರಿಂದ ಏನಾಗುತ್ತೆ ಅಂದರೆ, ಈ ಬರ್ಮ್ ಜಾಗದಲ್ಲಿ ವಾಟ್ರು ಇನ್ ಕೇಸ್ ಆಫ್ ಪಾರ್ಷಲಿ ಫಿಲ್ಲಿಂಗ್, ನಾನು ಬಂದಾಗ ಹೇಳ್ತೀನಿ ಪಾರ್ಷಲಿ ಪಾರ್ಷಲಿ ಕಟ್ಟಿಂಗಲ್ಲಿ ಏನು ಪರ್ಪಸ್ ಅಂತ. ಅಟ್ ಪ್ರೆಸೆಂಟ್ ನೀವೇನು ಮಾಡಿ, ಲೆಫ್ಟ್ ಸೈಡ್ ಒಂದು ಬರ್ಮ್ನ ಮಾರ್ಕ್ ಮಾಡಿಬಿಟ್ಟು 3 ಮೀಟರ್ಗೆ ಸರ್ವಿಸ್ ರೋಡ್ನ ಪ್ರೊವೈಡ್ ಮಾಡಿ. ಈ ಸರ್ವಿಸ್ ರೋಡ್ಗೆ ಬೇಕಾದ್ರೆ ಇಲ್ಲಿ ಸ್ಮಾಲ್ ಬ್ಯಾಂಕ್ ಕೂಡ ಹಾಕ್ಬೋದು. ಇದು ವೆಹಿಕಲ್ ಓವರ್ ಟರ್ನ್ ಆಗಬಾರ್ದು ಅನ್ನೋದಿದ್ರೆ ಇಲ್ಲಿ ಒಂದು ಸ್ಮಾಲ್ ಬ್ಯಾಂಕ್ನ, ಇದು ಸರ್ವಿಸ್ ರೋಡ್ಗಿಂತ ಮುಂಚೆ ಏನಾದ್ರು ಇದು ಬರ್ಮ್ ತೊಗೊಂಡಾದ್ಮೇಲೆ ಬರ್ಮಿಂದ ಮುಂದಗಡೆ ಒಂದು ಹೀಗೆ ಒಂದು ಬ್ಯಾಂಕ್ ತೋರಿಸ್ಬಿಟ್ಟು ಆಮೇಲೆ ಇಲ್ಲಿ ಸರ್ವಿಸ್ ರೋಡ್ನ ಪ್ರೊವೈಡ್ ಮಾಡ್ಬೋದು. ಓಕೆ, ಸರ್ವಿಸ್ ರೋಡ್ ತೋರಿಸಿದ್ರೆ ಈ ಕೆನಾಲ್ ಇನ್ ಫುಲ್ಲಿ ಕಟ್ಟಿಂಗ್ ಕಂಪ್ಲೀಟ್ ಆದಂಗೆ. ಇಲ್ಲೇನು ಅಬ್ಸರ್ವ್ ಮಾಡ್ಬೋದು ನಾವು, ಕೆನಾಲು ಗ್ರೌಂಡ್ ಲೆವೆಲಿಂದ ಕೆಳಗಡೆ ಇದೆ, ವಾಟ್ರು ಫುಲ್ ಸಪ್ಲೈ ಡೆಪ್ತುವೆ ಗ್ರೌಂಡ್ ಲೆವೆಲಿಂದ ಕೆಳಗಿದೆ, ಕಂಪ್ಲೀಟ್ ವಾಟ್ರು ಗ್ರೌಂಡ್ ಲೆವೆಲ್ ಕೆಳಗಡೆ ಹರ್ಕೊಂಡು ಹೋಗ್ತಾ ಇದೆ. ಸರ್ವಿಸ್ ರೋಡ್ ತೋರಿಸ್ತೀರಾ? ಓಕೆ, ಇಲ್ಲಿಗೆ ಈಸ್ಟ್ ಕ್ರಾಸ್ ಸೆಕ್ಷನ್ನು ಕಂಪ್ಲೀಟ್ ಆದಂಗೆ. ಥರ್ಡ್ ಕ್ರಾಸ್ ಸೆಕ್ಷನ್ನು ಕೆನಾಲ್ ಇನ್ ಪಾರ್ಷಲಿ ಕಟ್ಟಿಂಗ್ ಆ್ಯಂಡ್ ಪಾರ್ಷಲಿ ಎಂಬ್ಯಾಂಕ್ಮೆಂಟ್ ಕೊಟ್ಟಿದೆ. ಅಗೇನ್ ಯು ಸ್ಟಾರ್ಟ್ ವಿತ್ ಎ ಡ್ರಾಯಿಂಗ್ ಬೆಡ್ ವಿಡ್ತ್, ಬೆಡ್ ವಿಡ್ತ್ 4 ಮೀಟರ್ ಕೊಟ್ಟಿದೆ, 4 ಮೀಟರ್ಗೆ ಬೆಡ್ ವಿಡ್ತ್ನ ಡ್ರಾ ಮಾಡ್ಕೋತೀರಾ.
ಡ್ರಾ ಮಾಡ್ಕೊಂಡಾದಮೇಲೆ ಸೈಡ್ ಸ್ಲೋಪ್ಸ್ನ 1:1, ಯಾಕೆಂದರೆ ಇದು ಪಾರ್ಷಲಿ ಕಟ್ಟಿಂಗ್ ಪಾರ್ಷಲಿ ಫಿಲ್ಲಿಂಗು. ಇಲ್ಲಿಂದ ಕೆಳಗಡೆ ಈ ಲೆವೆಲಿಂದ ಕೆಳಗಡೆ ಗ್ರೌಂಡ್ ಲೆವೆಲ್ ಬರುತ್ತೆ, ಗ್ರೌಂಡ್ ಲೆವೆಲಿಂದ ಕೆಳಗಡೆ ಇದನ್ನು ಡ್ರಾ ಮಾಡಿರೋದು, ಅದಕ್ಕೆ 1:1 ನಾವು ಡ್ರಾ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಬಿಲೋ ಗ್ರೌಂಡ್ ಲೆವೆಲ್ ಪ್ರಾಬ್ಲಮಲ್ಲಿ ಕೊಟ್ಟಿದ್ದಾರೆ 0.8 meter ಅಂತ ಕೊಟ್ಟಿದ್ದಾರೆ. ಈ ಗ್ರೌಂಡ್ ಲೆವೆಲ್ ಕೆಳಗಡೆಗೆ 0.8 meterನ ಮಾರ್ಕ್ ಮಾಡ್ಕೋಬೇಕು. ಹಾರಿಜಾಂಟಲ್ ಲೈನ್ ಎಳೀರಿ, ಅಂದರೆ ಗ್ರೌಂಡ್ ಲೆವೆಲ್ಲು ತೋರಿಸ್ತೀವಿ ನಾವು. ಗ್ರೌಂಡ್ ಲೆವೆಲಿಂದ ಕೆಳಗಡೆ 0.8 meter ಹೋಗಿದೆ. ಪ್ರಾಬ್ಲಮಲ್ಲಿ ಕೆಲವು ಟೈಮಲ್ಲಿ RL ಕೊಡ್ಬೋದು, RL ಬಿಲೋದೇ ಇಲ್ಲಿದ್ದು RL ಕೊಡ್ಬೋದು, ಈ RL ಕೊಡ್ಬೋದು, ಗ್ರೌಂಡ್ ಲೆವೆಲ್ RL ಕೊಡ್ಬೋದು. ಆವಾಗ ನೀವು ಅದನ್ನು ಮೈನಸ್ ಮಾಡಿಬಿಟ್ಟು ಡ್ರಾ ಮಾಡಬೇಕು. ನೆಕ್ಸ್ಟು ಬರ್ಮ್ನ ಮಾರ್ಕ್ ಮಾಡ್ತೀವಿ. ಬರ್ಮ್ ಮಾರ್ಕ್ ಮಾಡೋದಕ್ಕೆ 1.5 + D/2, D 1.5 / 2 ಇದೆ, ಡೆಪ್ತ್ ಫುಲ್ ಸಪ್ಲೈ ಡೆಪ್ತ್ 1.5, 1.5 / 2 + 1.5 ಆ್ಯಡ್ ಮಾಡ್ತೀರಾ ಅಂದರೆ 0.75 + 1.5 2.25 ಆಗುತ್ತೆ ಇಲ್ಲಿ. ಅದೇ ಥರ ಲೆಫ್ಟ್ ಬ್ಯಾಂಕು D/2 ಇದೆ, D/2 ಇರೋದ್ರಿಂದ D 1.5 / 2 0.75, ಲೆಫ್ಟ್ ಸೈಡ್ ಬರ್ಮು 0.75 ಆದಮೇಲೆ ನಿಮಗೆ ಬ್ಯಾಂಕ್ ಸ್ಟಾರ್ಟ್ ಆಗುತ್ತೆ, ರೈಟ್ ಸೈಡಲ್ಲಿ 2.25 ಆದಮೇಲೆ ಬ್ಯಾಂಕು ಸ್ಟಾರ್ಟ್ ಆಗುತ್ತೆ. FSL ನ ಮಾರ್ಕ್ ಮಾಡ್ತೀರಾ 1.5 ಡೆಪ್ತಲ್ಲಿ. FSL ಮಾರ್ಕ್ ಮಾಡಾದ್ಮೇಲೆ ಫ್ರೀ ಬೋರ್ಡ್ನ ಮಾರ್ಕ್ ಮಾಡ್ತೀರಾ. ಫ್ರೀ ಬೋರ್ಡ್ 0.6 meter ಹೈಟಲ್ಲಿ ಫ್ರೀ ಬೋರ್ಡ್ ಮಾರ್ಕ್ ಮಾಡಿದ್ರಿ. ಆಮೇಲೆ ಸೈಡ್ ಸ್ಲೋಪ್ಸ್ನ ಡ್ರಾ ಮಾಡ್ತೀರಾ. ಇಲ್ಲಿ ನಾವೇನು ಅಬ್ಸರ್ವ್ ಮಾಡಬೇಕಂದ್ರೆ ಈ ಏನು ಇಲ್ಲಿ ಬರ್ಮ್ ಪ್ರೊವೈಡ್ ಮಾಡಿದ್ದೀವಿ ನಾವು, ಈ ಬರ್ಮ್ ಪೋರ್ಷನ್ನು ಡೇ ಬೈ ಡೇ ಏನಾಗುತ್ತೆ, ಆ ಜಾಗದಲ್ಲಿ ಸಿಲ್ಟಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಲ್ಟಿಂಗ್ ಅಂದರೆ ಈ ವಾಟರಲ್ಲಿರೋ ಸ್ಮಾಲ್ ಪಾರ್ಟಿಕಲ್ಸ್ ಎಲ್ಲ ಇಲ್ಲಿ ಡಿಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ಬೋದು ಈ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ. ಅದು ಸ್ಟಾರ್ಟ್ ಆದಾಗ ಈ ಸ್ಲೋಪು ಬ್ಯಾಂಕ್ ಸ್ಲೋಪು ಹೀಗೆ ಆಗ್ಬೋದು, ಈ ಥರ ಆಗೋ ಪರಿಸ್ಥಿತಿ ಬರ್ಬೋದು ಮುಂದೆ. ಆದರೆ ಈ ಸಿಲ್ಟಿಂಗ್ ಆಗಿರೋದ್ರಿಂದ, ಸಿಲ್ಟ್ ವೆರಿ ಫೈನ್ ಪಾರ್ಟಿಕಲ್ಸ್ ಆದ್ದರಿಂದ ಇದು ಇದಕ್ಕೆ ಪ್ರೊಟೆಕ್ಷನ್ ಕೊಡುತ್ತೆ, ಅಂದರೆ ಲೈನಿಂಗ್ ಥರ ಆಗುತ್ತೆ. ಲೈನಿಂಗ್ ಥರ ಆಗೋದ್ರಿಂದ ಸ್ಟ್ರೆಂತ್ ಆಫ್ ದಿ ಬ್ಯಾಂಕ್ ಸ್ಟ್ರೆಂತ್ ಏನಿದೆ ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ ನಾವು ಬರ್ಮ್ಸ್ನ ಪ್ರೊವೈಡ್ ಮಾಡ್ತೀವಿ. ಓಕೆ, ಬರ್ಮ್ಸ್ನ ಡ್ರಾ ಮಾಡಾದ್ಮೇಲೆ ಸೈಡ್ ಸ್ಲೋಪ್ಸ್ ಹೇಳಿರಿ. ಸೈಡ್ ಸ್ಲೋಪ್ಸ್ ಆಫ್ ಬೋತ್ ಸೈಡ್ ಬ್ಯಾಂಕ್ಸ್ 1.5:1, 1.5:1 ಸೈಡ್ ಸ್ಲೋಪ್ಸ್ನ ಡ್ರಾ ಮಾಡಿ. ನೆಕ್ಸ್ಟು ಟಾಪ್ ಇಟ್ ತಪ್ತಿ ರೈಟ್ ಬ್ಯಾಂಕ್, ಲಾರ್ಜರ್ ಬ್ಯಾಂಕ್ 1.8 meter ಕೊಟ್ಟಿದೆ, 1.8 meterಗೆ ಡ್ರಾ ಮಾಡಿ. ಸೈಡ್ ಸ್ಲೋಪ್ಸ್ ಅಗೇನ್ 1.5:1, ಇದು ಎಬೋವ್ ಗ್ರೌಂಡ್ ಲೆವೆಲ್ ಆದ್ರಿಂದ, ಎಬೋವ್ ಗ್ರೌಂಡ್ ಲೆವೆಲ್ ಆಗಿರೋದ್ರಿಂದ 1.5:1 ಫಾರ್ ಬ್ಯಾಂಕಿಂಗ್ ಡ್ರಾ ಮಾಡಿ. ನೆಕ್ಸ್ಟು ಲೆಫ್ಟ್ ಸೈಡ್ ಬ್ಯಾಂಕ್ನ ಡ್ರಾ ಮಾಡಿ. ಲೆಫ್ಟ್ ಸೈಡ್ 0.6 meter ಬಿಟ್ಟು ತೊಗೊಂತೀರಾ, ಸೈಡ್ ಸ್ಲೋಪ್ಸ್ ಡ್ರಾ ಮಾಡ್ತೀರಾ. ಪ್ರೀವಿಯಸ್ ಸ್ಲೈಡ್ಸಲ್ಲಿ ಹೇಳಿದಾಗೆ ಡೌಲಾ ಪ್ರೊವೈಡ್ ಮಾಡಿಬಿಟ್ಟು ಸರ್ವಿಸ್ ರೋಡ್ನ ಡ್ರಾ ಮಾಡ್ತೀರಾ. ಸರ್ವಿಸ್ ರೋಡ್ ಡ್ರಾ ಮಾಡಿದ್ಮೇಲೆ ಸರ್ವಿಸ್ ರೋಡ್ ನೇಮಿಂಗ್ ಮಾಡಿಬಿಟ್ಟು ಸೈಡ್ ಸ್ಲೋಪ್ಸ್ವೇ ತೋರಿಸ್ತೀರಾ. ಅಲ್ಲಿಗೆ ಈ ಕೆನಾಲ್ದು ಕ್ರಾಸ್ ಸೆಕ್ಷನ್ನು ಕಂಪ್ಲೀಟ್ ಆದಂಗೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಕೆನಾಲು ಹಾಫ್ ಪಾರ್ಷಿಯಲ್ ಕೆನಾಲು ಗ್ರೌಂಡ್ ಲೆವೆಲ್ ಕೆಳಗೆ ಇದೆ, ಪಾರ್ಷಿಯಲ್ ಕೆನಾಲು ಎಬೋವ್ ಗ್ರೌಂಡ್ ಇದೆ. ಆದ್ದರಿಂದ ಇದು ಪಾರ್ಷಲಿ ಕಟ್ಟಿಂಗ್ ಆ್ಯಂಡ್ ಪಾರ್ಷಲಿ ಫಿಲ್ಲಿಂಗ್. ಈ ಪೋರ್ಷನ್ನು ಪಾರ್ಷಲಿ ಕಟ್ಟಿಂಗು, ಇದು ಪಾರ್ಷಲಿ ಫಿಲ್ಲಿಂಗು. ಇದ್ರದ್ದು ಅಡ್ವಾಂಟೇಜ್ ಏನಂದರೆ, ಈ ಥರಕ್ಕೆ ಟೈಪ್ ಕೆನಾಲು ವಾಟ್ ಎವರ್ ದ ಎಕ್ಸ್ಕವೇಟೆಡ್, ಇಲ್ಲಿ ನಾವು ಎಕ್ಸ್ಕವೇಟ್ ಮಾಡ್ತೀವಲ್ಲ, ಎಕ್ಸ್ಕವೇಟೆಡ್ ಮೆಟೀರಿಯಲ್ನ ಈ ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಡಂಪ್ ಮಾಡ್ಬೋದು. ಈ ಮೆಟೀರಿಯಲ್ಸ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡೋ ನೆಸೆಸಿಟಿ ಇರಲ್ಲ, ಅದನ್ನೇ ಬ್ಯಾಂಕಾಗಿ ಕನ್ವರ್ಟ್ ಮಾಡ್ಬೋದು. ಆದ್ದರಿಂದ ಎಕನಾಮಿಕಲ್ ಕ್ರಾಸ್ ಸೆಕ್ಷನ್ ಸಿಗುತ್ತೆ ನಮಗೆ. ಅಂದರೆ ಮೋಸ್ಟ್ ಆಫ್ ದಿ ಕೆನಾಲ್ಸ್ನ ನಾವು ಪಾರ್ಷಲಿ ಕಟ್ಟಿಂಗ್ ಪಾರ್ಷಲಿ ಫಿಲ್ಲಿಂಗ್ ಪ್ರಿಫೇರ್ ಮಾಡ್ತೀವಿ. ಎಕ್ಸಾಮಲ್ಲಿ ಈ ಮೂರು ಟೈಪ್ ಕೆನಾಲಲ್ಲಿ ಯಾವ್ದಾದ್ರು ಕೊಡ್ಬೋದು, ನೀವು ಕಾನ್ಫಿಡೆಂಟಾಗಿ ಡ್ರಾ ಮಾಡೋ ಕೇಪಬಿಲಿಟಿ ಹೊಂದಿರಬೇಕು. ಐ ಥಿಂಕ್ ಈ ವಿಡಿಯೋಯಿಂದ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ನಾವು ಹೋಪ್ಸ್ ಇಟ್ಕೋಬೋದು. ಓಕೆ, ಆಲ್ ಡೈಮೆನ್ಷನ್ಸ್ ಇನ್ ಮೀಟರ್ಸ್ ಮೆನ್ಷನ್ ಮಾಡಿ.
ಯಾಕೆಂದರೆ ಇಲ್ಲೆಲ್ಲೂ ನಾವು ಮೀಟರ್ ಮೀಟರ್ ಅಂತ ಬರಿತಾ ಇಲ್ಲದೇ ಇರೋದ್ರಿಂದ ನೀವಿಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲೇ ನೀವು ಏನಾದರೂ ಡೈಮೆನ್ಷನ್ಸ್ನ ಮೇಲ್ಗಡೆ ಡ್ರಾಯಿಂಗ್ಸಲ್ಲಿ ನೀವು ಡೈಮೆನ್ಷನ್ಸ್ನ ಮೆನ್ಷನ್ ಮಾಡಿದರೆ ಮೀಟ್ರೋ ಇಲ್ಲ ಸೆಂಟಿಮೀಟ್ರೋ, ಆವಾಗ ಇಲ್ಲಿ ಬರೆಯೋ ನೆಸೆಸಿಟಿ ಇರಲ್ಲ. ಮೈ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿದ್ರಿ ಈ ನಾಲ್ಕು ಸೆಷನ್ಗಳು, ಐ ಥಿಂಕ್ ವಾಟ್ ಎವರ್ ದ ಫೋರ್ ಸೆಷನ್ಸ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅದರಿಂದ ನಿಮಗೆ ಬೇಸಿಕ್ ಐಡಿಯಾ ಇರಿಗೇಷನ್ ಡ್ರಾಯಿಂಗ್ದು ಕಲಿತಾ ಇದ್ದೀರಾ ಇಲ್ಲ ತಿಳ್ಕೊತಾ ಇದ್ದೀರಾ ಅಂತ ಅನ್ಕೋತೀನಿ. ಹೋಪ್ಫುಲಿ ನೆಕ್ಸ್ಟ್ ಸೆಷನಲ್ಲಿ ನಾವು ಡೀಟೇಲ್ ಆಗಿ ಟ್ಯಾಂಕ್ ಸ್ಲೀವ್ಸ್ ಅರ್ಥನ್ ಬಂಡ್ಗೆ ಪ್ರೊವೈಡ್ ಮಾಡೋದನ್ನ ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು ಫಾರ್ ವ್ಯೂಯಿಂಗ್ ದಿಸ್ ವಿಡಿಯೋ.